ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆ ಮುಂದುವರಿಸ್ತಾ ಇದ್ದಾರೆ. ಡ್ರಾಮಾ ಕೇರ್ನ ಐಸಿಯುನಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆ, ಅದರಲ್ಲಿ 7 ಮಂದಿಗೆ ಗಾಯಗಳಾಗಿತ್ತು. ಶೇಕಡ 30% ಸುಟ್ಟ ಗಾಯಗಳಾಗಿದೆ, ಅದರಲ್ಲಿ ಒಬ್ಬನ ಸ್ಥಿತಿ ತೀವ್ರ ಗಂಭೀರ ಈಗಲೂ ಕೂಡ. ಗಾಯಾಳು ಕಿರಣ್ ಅವರ ತಂದೆ ಇದ್ದಾರೆ, ನೇರವಾಗಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಮಾತನಾಡಿದ್ರ ಹೇಗಿದೆ ಅವರ ಆರೋಗ್ಯ ಸ್ಥಿತಿ? ಮಾತಾಡದ ಚೆನ್ನಾಗಿ ಮಾತಾಡದ, ಬಟ್ ಈ ಕೈ ಪೂರ್ತಿ ಡ್ಯಾಮೇಜ್ ಆಗಿದೆ, ಮುಖ ಡ್ಯಾಮೇಜ್ ಆಗಿದೆ. ಆ ನೋವು ಅವರಿಗಿದೆ, ಉರಿ ನೋವಿದೆ. ಆ ನೋವಿನಲ್ಲೂ ಕೂಡ ಅವನು ಚೆನ್ನಾಗಿ ಮಾತಾಡಿದ. ಎಲ್ಲರೂ ಕೂಡ ಎಲ್ಲರಿಗೂ ಕೈ ಮತ್ತು ಮುಖನೇ ಜಾಸ್ತಿ ಡ್ಯಾಮೇಜ್ ಆಗಿದೆ. ಒಂದಿಬ್ಬರು ಮಾತ್ರ ಸೀರಿಯಸ್ ಸ್ವಲ್ಪ ಗಾಯ ಆಗಿದೆ. ಅವರು ಕೂಡ ದೇವ್ರ ದಯೆಯಿಂದ ಅವ್ರಿಗೇನು ತೊಂದರೆ ಆಗಲ್ಲ ಅಂತ ನಾನು ಅನ್ಕೋತಾ ಇದ್ದೀನಿ. ಅದನ್ನು ಅಷ್ಟು ಮಾತ್ರ ಬೆಳಿಗ್ಗೆಯಿಂದ ನಾನು ಅವ್ರನ್ನ ಮಾತಾಡಲಿಕ್ಕೆ ಆಗಲಿಲ್ಲ. ನಾನು ಅವ್ರ ಒಳಗಡೆ ಬಿಡಲಿಲ್ಲ, ನಾನು ಸಹಕಾರ ಕೊಟ್ಟೆ. ಒಳಗಡೆ ಹೋಗಬಾರ್ದು, ನಾವು ತೊಂದರೆ ಕೊಡಬಾರ್ದು ಡಾಕ್ಟರ್ಗಳಿಗೆ ಅಂತ ಹೇಳಿ, ಪೇಷಂಟ್ಗೆ ಅಂತ ಹೇಳಿ ನಾನು ಇನ್ಸಿಸ್ಟ್ ಮಾಡಲಿಲ್ಲ ಒಳಗಡೆ ಹೋಗಲಿಕ್ಕೆ. ಹೊರಗಡೆ ಇದ್ದು ಅವ್ರ ಅವಕಾಶ ಕೊಡ್ತಾ ಇದ್ದಾರೆ, ಈಗ ಹೋಗಿ ನೋಡ್ತಾ ಇದ್ದೀನಿ ನಾನು. ಗಾಯಾಳು ಮನೋಜ್ ಅವರ ತಾಯಿ ಬಂದಿದ್ದಾರೆ, ಅವರಿಗೆ ಆಸ್ಪತ್ರೆ ಆಗೋದಕ್ಕೂ ಕೂಡ ಬಿಡ್ತಾ ಇಲ್ಲ, ಆಸ್ಪತ್ರೆಯ ಆವರಣದ ಹೊರಭಾಗದಲ್ಲೇ ಇದ್ದಾರೆ. ಅಮ್ಮ ಹೇಳಿ, ಮನೋಜ್ ಕೊನೆದಾಗಿ ಯಾವಾಗ ಮಾತಾಡಿಸಿದ್ರು, ಜೊತೆಗೆ ಇನ್ಸಿಡೆಂಟ್ ಆದ್ಮೇಲೆ ಮಾತಾಡಿದ್ರ? ಇಲ್ಲ ಮೇಡಮ್, ಇಲ್ಲ ಸರ್, ನಿನ್ನೆ ಆಗಿರೋದು. ಹೇಗಿದ್ದಾರೆ ಅವರು? ಮದುವೆ ಇಲ್ಲ ಇನ್ನ, ವಯಸ್ಸು ಹುಡುಗ. ನಿನ್ನೆ ಕಾಲ್ ಮಾಡಿದ್ರ ಅಥವಾ ಬಂದಿದ್ರ ನೋಡ್ಲಿಕ್ಕೆ, ಹೇಗಿದ್ದಾರೆ ಅಂತ? ಇಲ್ಲ ಸರ್, ನಾನು ಇವಾಗ ಬಂದಿರೋದು, ನಿನ್ನೆ 4 ಗಂಟೆಗಲ್ಲ ಆಗಿರೋದು. ಅರ್ಕಿ ಇವಾಗ ಬಂದಿದ್ರು ನೋಡ. ಎಲ್ಲಿ ಅವ್ರು? ನೀವು ಊರಲ್ಲಿ? ಹೊಸಕೋಟೆ. ಏನಾಗ್ಬೇಕು ಮನೋಜ್? ಬಹುಶಃ ಅವರ ಕುಟುಂಬಸ್ಥರು ಬಂದಿದ್ದಾರೆ, ಒಂದಿಷ್ಟು ಜನರಿಗೆ ಅವಕಾಶವನ್ನು ಕೊಡ್ತಿದ್ದಾರೆ, ಇನ್ನು ಕೆಲವರಿಗೆ ಬಿಡ್ತಾ ಇಲ್ಲ. ನಿಮಗೆ ವಿಷಯ ಯಾವಾಗ ಗೊತ್ತಾಯ್ತಮ್ಮ?